ಹಲೋ ಸ್ನೇಹಿತರೆ, ವೆಲ್ಕಮ್ ಟು ಮೈ ನ್ಯೂ ಯೂಟ್ಯೂಬ್ ಚಾನಲ್ ಅಡ್ವೆಂಚರ್ ವರ್ಲ್ಡ್. ಈ ದಿನ ಸಹ್ಯಾದ್ರಿ ತಪ್ಪಲಿನ ಒಂದು ಸುಂದರವಾದ ವಾಟರ್ ಫಾಲ್ಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದು ಹಿಡನ್ ವಾಟರ್ ಫಾಲ್ಸ್, ಜಾಸ್ತಿ ಯಾರಿಗೂ ಪರಿಚಯ ಇಲ್ಲದಂಥ ಒಂದು ಹಿಡನ್ ವಾಟರ್ ಫಾಲ್ಸ್ ಹೊರಟಿದ್ದೀವಿ ನಾವು ಮತ್ತು ನಮ್ಮ ಫ್ಯಾಮಿಲಿ. ನಮ್ಮ ಮಗ ಫುಲ್ ಜೋಶ್ನಲ್ಲಿ ಹೊರಟಿದ್ದಾನೆ. ಹಾಗೆ ಅಲ್ಲಿ ಟೆಂಟ್ ಕ್ಯಾಂಪಿಂಗ್ ಸಹ ಮಾಡೋಣ ಅಂತ ಎಲ್ಲ ಸಕಾಲ ತಯಾರಿಯೊಂದಿಗೆ ಹೊರಟಿದ್ದೀವಿ. ನೋಡಬೇಕು ಇಲ್ಲಿ ಅನುಕೂಲ ಇದೆಯೋ ಇಲ್ಲ ಅಂತ. ಹಾಗೆ ತೀರ್ಥಹಳ್ಳಿಯಿಂದ 30 ಕಿಲೋಮೀಟ್ರು ದೂರದಲ್ಲಿದೆ ಈ ವಾಟರ್ ಫಾಲ್ಸು. ಇದಕ್ಕೆ ಲಾಸ್ಟ್ 2 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಸಹ ಮಾಡಬೇಕಾಗತ್ತೆ. ನಾವು ಫೈನಲಿ 2 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡಿದ ನಂತರ ವಾಟರ್ ಫಾಲ್ಸ್ ಹತ್ರ ನಿಯರ್ ಬಂದ್ವಿ. ಆದರೆ ಲಾಸ್ಟ್ ಟೈಮ್ ನಾನು ಮಾನ್ಸೂನಲ್ಲಿ ಹೋದಕ್ಕಿಂತನೂ ಸ್ವಲ್ಪ ನೀರು ಕಡಿಮೆ ಆಗಿತ್ತು. ಇದೇ ವಾಟರ್ ಫಾಲ್ಸ್ಗೆ ಲಾಸ್ಟ್ ಟೈಮು ನಮ್ಮ ಫ್ರೆಂಡ್ಸ್ ಜೊತೆ ಸಹ ಹೋಗಿದ್ದೆ. ಆವಾಗ ನೀರಿನ ಪ್ರಮಾಣ ಇನ್ನೂ ಸಿಕ್ಕಾಪಟ್ಟೆ ಇತ್ತು ಅಂತಲೇ ಹೇಳ್ಬೋದು. ಈ ವಾಟರ್ ಫಾಲ್ಸಿಗೆ ಹೋದಾಗ ಭಾರಿ ಕೇರ್ಫುಲ್ ಆಗಿರಬೇಕು, ಸಿಕ್ಕಾಪಟ್ಟೆ ಜಾರುತ್ತೆ. ಹಾಗೆ ಒಂದು ಕೇಬಲ್ ಸಹಾಯದಿಂದ ಮಳೆಯಲ್ಲಿ ಆ ಕಡೆ ದಾಟಕ್ಕೆ ಟ್ರೈ ಮಾಡಿದ್ವಿ. ಬಟ್ ನೀರಿನ ಫ್ಲೋ ಸಿಕ್ಕಾಪಟ್ಟೆ ಇರೋದ್ರಿಂದ ಆದಷ್ಟು ಜಾಗೃತಿಯಿಂದ ದಾಟಕ್ಕೆ ಟ್ರೈ ಮಾಡಿದ್ವಿ. ಅದರಲ್ಲಿ ನನ್ನ ಫ್ರೆಂಡು ಅವಿನಾಶ ಮೊದಲು ನಾನು ದಾಟ್ತೀನಿ ಅಂತ ಸಿಕ್ಕಾಪಟ್ಟೆ ಜೋಶ್ನಲ್ಲಿ ಮುಂದೋದ. ಆದರೆ ನೀರು ನೋಡಿ ಯಾಕೋ ಒಂದು ಹೆಜ್ಜೆ ಹಿಂದೆನೇ ಬಂದ. ನೆಕ್ಸ್ಟ್ ಎಲ್ಲದಕ್ಕೂ ನಮ್ಮನ್ನ ಬಲಿಪಶು ಥರ ನೀನು ಹೋಗು ಅಂತ ತಳ್ಳಿದ್ದಕ್ಕೆ ನಾವು ಸಹ ಏನೋ ಒಂದು ನೋಡೋಣ ಅಂತ ಟ್ರೈ ಮಾಡೋಕ್ಕೆ ಹೋದ್ವಿ. ಆದರೂ ನಮಗೂ ಸಹ ಸ್ವಲ್ಪ ಭಯ ಆಯಿತು. ಆಗೋ ಹೀಗೋ ಕೇಬಲ್ ಇಟ್ಕೊಂಡು ನಿಧಾನವಾಗಿ ಆ ಕಡೆ ದಾಟಿದ್ವಿ. ಆಮೇಲೆ ಎಲ್ಲರೂ ಸಹ ಅದೇ ರೂಟಲ್ಲಿ ರೂಟಲ್ಲಿ ಹೋದ್ವಿ. ಇದು ಮಳೆಗಾಲದಲ್ಲಿ ಇಷ್ಟೇ ಇರುತ್ತೆ, ಆದರೆ ಬೇಸಿಗೆ ಕಾಲದಲ್ಲಿ ಸಿಕ್ಕಾಪಟ್ಟೆ ನೀರು ಡೌನ್ ಆಗಿಬಿಡುತ್ತೆ. ನಾವು ಬಂದಾಗ ಲಾಸ್ಟ್ ಮಳೆಗಾಲದಿಂದ ಒಂದು ಮಂತ್ ಲೇಟಾಗಿರೋದ್ರಿಂದ ನೀರಿನ ಪ್ರಮಾಣ ಸಿಕ್ಕಾಪಟ್ಟೆ ಡೌನ್ ಆಗಿತ್ತು. ಆದರೆ ನೀರು ಮಾತ್ರ ತುಂಬ ಕ್ಲಿಯರ್ ಆಗಿತ್ತು. ಹಾಗೆ ಈ ದಿನ ಟೆಂಟ್ ಕ್ಯಾಂಪಿಂಗ್ ಮಾಡ್ಬೇಕಂತಲೇ ಡಿಸೈಡ್ ಆಗಿರೋದ್ರಿಂದ ನಾವು ಟೆಂಟನ್ನು ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದಕ್ಕೆ ಎಲ್ಲರೂ ಹೆಲ್ಪ್ ಮಾಡಿದ್ರು. ನೆಕ್ಸ್ಟ್ ಟೆಂಟ್ ಹಾಕಿದ ಮೇಲೆ ಈ ದಿನ ಅಡುಗೆ ನಾನೇ ಮಾಡ್ಬೇಕಂತ ಎಲ್ಲರ ಒತ್ತಾಯದ ಮೇರೆಗೆ ಬಿರಿಯಾನಿ ಮಾಡ್ಬೇಕಂತ ಡಿಸೈಡ್ ಆದೆ. ಅದರಲ್ಲೂ ಮಶ್ರೂಮ್ ಬಿರಿಯಾನಿ ಮಾಡಲೇಬೇಕಂತ ಡಿಸೈಡ್ ಆಗಿ ಮಶ್ರೂಮ್ನೆಲ್ಲ ಆಲ್ರೆಡಿ ತಗೊಂಡು ಬಂದಿದ್ವಿ. ಹಾಗೆ ಪೋರ್ಟಬಲ್ ಸ್ಟವ್ವು ಮತ್ತು ಅದಕ್ಕೆ ಬೇಕಂತ ಎಲ್ಲ ಐಟಮ್ನು ರೆಡಿ ಮಾಡ್ಕೊಂಡು ಜೋಡಿಸ್ಕೊಂಡಿದ್ವಿ. ನೆಕ್ಸ್ಟು ಮಶ್ರೂಮ್ ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ನಮ್ಮ ಮಿಸಸ್ ಅವರು ಮಶ್ರೂಮ್ನೆಲ್ಲ ವಾಶ್ ಮಾಡಿಕೊಟ್ರು. ಹಾಗೆ ನಾನು ಸಹ ಮಶ್ರೂಮ್ಗೆ ಬೇಕಾದಂಥ ಎಲ್ಲ ಪದಾರ್ಥಗಳನ್ನ ಕಟ್ ಮಾಡೋಕ್ಕೆ ಹಿಡಿದೆ 1 by 1. ಹಾಗೆ ನನ್ನ ಮಗ ಆರಾಮಾಗಿ ನೀರಲ್ಲಿ ಆಟ ಆಡ್ಕೊತ ಇದ್ದ. ಏನೇ ಹೇಳಿ ಸ್ನೇಹಿತರೆ, ಮನೇಲಿ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲದೆ ಇದ್ರೂ ಹೊರಗಡೆ ಬಂದಾಗ ಏನೋ ಒಂದು ಇಂಟ್ರೆಸ್ಟ್ನಲ್ಲಿ ಅಡುಗೆ ಮಾಡ್ಬೇಕಂತ ಹೊರಟೆ. ನೆಕ್ಸ್ಟು ಸ್ಟವ್ನೆಲ್ಲ ರೆಡಿ ಮಾಡ್ಕೊಂಡು ಮಶ್ರೂಮ್ ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ನಮ್ಮ ಮನೆಯವ್ರು ಫುಲ್ ಖುಷಿಯಾಗಿ ಇವತ್ತಂತೂ ಫ್ರೀಡಮ್ ಸಿಕ್ತು ಅಂತ ಅಂದ್ಕೊಂಡು ಆರಾಮಾಗಿ ಅವನ ಮಗನ ಜೊತೆ ಆಟ ಆಡ್ಕೊಂಡು ಇದ್ದರು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಮಾಡಬೇಕಾಗುತ್ತೆ. ನಾವು ಇಂಥ ಪ್ಲೇಸ್ಗಳಲ್ಲಿ ಅಡುಗೆ ಮಾಡೋಕ್ಕೆ ಇಷ್ಟಪಡ್ತೀವಿ. ಹೇಗೋ ಆಗೋ ಹೀಗೋ ನಂಗೆ ತಿಳಿದ ಮಟ್ಟಿಗೆ ಮಶ್ರೂಮ್ ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲ ಸರಿ, ನನಗೆ ಹೊರಗಡೆ ಹೋದಾಗ ಒಂದಲ್ಲ ಒಂದು ಮಿಸ್ಟೇಕ್ ಆಗೇ ಆಗ್ತವೆ. ಹಾಗೆ ಮೇಯ್ನಾಗಿ ಅಡುಗೆ ಮಾಡೋಕ್ಕೆ ಬೇಕಾದಂಥ ಸೌಟೇ ಇರಲಿಲ್ಲ, ಅನಿವಾರ್ಯ. ನಾವು ತಂದಿರೋ ಚಾಕುನೇ ಸೌಟ್ ಥರ ಯೂಸ್ ಮಾಡ್ಕೊಂಡ್ವಿ. ನೆಕ್ಸ್ಟು ನಾನು ಅಡುಗೆ ಮಾಡ್ತಾಯಿದ್ರೆ ನಮ್ಮ ಮಗ ಅಲ್ಲಿರೋ ಬಂಡೆ ಹತ್ತೋದು ಇಳಿಯೋದು ಮಾಡ್ತಾಯಿದ್ದ. ಅವನಿಗೆ ಒಬ್ರಪ್ಪು ಹೊರಗಡೆ ಕರ್ಕೊಂಬಂದಿದ್ದು ಖುಷಿ ಬೇರೆ. ಅವನ್ನ ತಡೆಯೋಕ್ಕಾಗುತ್ತಾ ಈ ಟೈಮಲ್ಲಿ ನಾವು ಒಂದು ಪಾಡಿಗೆ ಅವನು ಎಂಜಾಯ್ ಮಾಡ್ಕೊತಿದ್ದಾನೆ. ಮಕ್ಕಳಿಗೆ ಹೊರಗಡೆ ಕರ್ಕೊಬಂದಾಗ ಅವ್ರ ಖುಷಿಗೆ ಲಿಮಿಟ್ಸ್ ಹಾಕಬಾರ್ದು ಅಂತ ನಾನು ಫ್ರೀಯಾಗಿ ಬಿಟ್ಟೆ. ನೆಕ್ಸ್ಟು ಅಡುಗೆ ಎಲ್ಲ ರೆಡಿ ಮಾಡಿ ನೆಕ್ಸ್ಟ್ ನಾನು ಸ್ವಲ್ಪ ಹಾಗೆ ಫಾಲ್ಸ್ನಲ್ಲಿ ಎಂಜಾಯ್ ಮಾಡೋಣ ಅಂತ ಇದೆ. ಆ ಟೈಮಲ್ಲಿ ನೀರು ಮಾತ್ರ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿತ್ತು. ಬಟ್ ಆ ವೆದರಿಗೆ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಅಷ್ಟರಲ್ಲಿ ಊಟ ರೆಡಿಯಾಗಿತ್ತು. ಎಲ್ಲರೂ ಮಶ್ರೂಮ್ ಬಿರಿಯಾನಿನ ಒಳ್ಳೆ ಬ್ಯಾಟಿಂಗ್ ಮಾಡಿ ಅಲ್ಲಿಂದ ಹೊರಟ್ವಿ.
ಒನ್ ಡೇಗೆ ಇದೊಂದು ಒಳ್ಳೆ ಪಿಕ್ನಿಕ್ ಸ್ಪಾಟ್. ಎಲ್ಲರೂ ಆದಷ್ಟು ವಿಸಿಟಿಂಗ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಸ್ನೇಹಿತರೆ, ಕೊನೆಯದಾಗಿ ಹೇಳೋದೇನಪ್ಪ ಅಂದರೆ, ನೀವು ತಂದಂಥ ಪ್ಲಾಸ್ಟಿಕ್ ಮತ್ತು ಇತರ ವಸ್ತುಗಳನ್ನು ಆದಷ್ಟು ವಾಪಸ್ ತಗೊಂಡು ಹೋಗಿ.